ಸ್ಟೂಡೆಂಟ್ಸ್ ಇದು 2018 ಕ್ವೆಶ್ಚನ್ ಪೇಪರ್ IFRS ಅಲ್ಲಿ ಸೇಮ್ ಅಕೌಂಟಿಂಗ್ ಫಾರ್ ಗ್ರೂಪ್ಸ್ ಅಲ್ಲಿ ಒಂದು 6 ಮಾರ್ಕ್ಸ್ ಕ್ವೆಶ್ಚನ್ ಇದು ಓದೋಣ. ಅರ್ಷಾ ಲಿಮಿಟೆಡ್ ಅಕ್ವೈರ್ಸ್ 70% ಆಫ್ ದಿ ಈಕ್ವಿಟಿ ಶೇರ್ಸ್ ಆಫ್ ಮೀನಾ ಲಿಮಿಟೆಡ್ ಆನ್ 1st January 2012 ನಲ್ಲಿ ಪರ್ಚೇಸ್ ಮಾಡಿದ್ದಾನೆ. 70% ಅಷ್ಟು ಪರ್ಚೇಸ್ ಮಾಡಿದ್ದಾನೆ. ಯಾರು ಪರ್ಚೇಸ್ ಮಾಡಿದ್ದು? ಅರ್ಷಾ ಲಿಮಿಟೆಡ್. ಒಂದ್ ನಿಮಿಷ ನೋಡಿ, ಇಲ್ಲಿ ಇಮಿಡಿಯೇಟ್ ಆಗಿ ಆನ್ಸರ್ ಸಿಗುತ್ತೆ. ಸ್ಟೆಪ್ ನಂಬರ್ 1 ಕ್ಯಾಲ್ಕುಲೇಷನ್ ಆಫ್ ರೇಷಿಯೋ. ನೋಡಿ ಇಲ್ಲಿ ಹರ್ಷ ಅಂಡ್ ಮೀನಾ, ಕರೆಕ್ಟ್. ಹರ್ಷನಲ್ಲಿ ಹರ್ಷ ಎಷ್ಟು ಪರ್ಸೆಂಟ್ ಮಾಡ್ತಾ ಇದ್ದಾರೆ? ಈಗ 100% ಶೇರ್ ಇದೆ ಮೀನಾ, ಅದರಲ್ಲಿ 70% ಪರ್ಚೇಸ್ ಮಾಡಿದ್ರೆ ಮೀನಾಗಿ 30% 1010 ಕ್ಯಾನ್ಸಲ್ ಮಾಡ್ತಾರೆ. 7:3 ಇಸ್ ದ ರೇಷಿಯೋ. ಅಲ್ಲಿಗೆ 7/10 3/10 ಆನ್ ದಟ್ ಡೇ ಪೇಡ್ ಅಪ್ ಕ್ಯಾಪಿಟಲ್ ಆಫ್ ಮೀನಾ ಲಿಮಿಟೆಡ್ ವಾಸ್ 10,000 ಈಕ್ವಿಟಿ ಶೇರ್ಸ್ ಆಫ್ 10 ಅಂತ ಹೇಳ್ತಾರೆ. ಅಲ್ಲಿಗೆ 10,000 ಶೇರ್ಸ್ ಇತ್ತು, ಕರೆಕ್ಟ್. ಇದರಲ್ಲಿ 7,000 ಶೇರ್ಸ್ ಇವ್ನು ಪರ್ಚೇಸ್ ಮಾಡಿದ್ರೆ ಈ ನೆಕ್ಸ್ಟ್ ಇರುತ್ತಪ್ಪ 3,000 ಶೇರ್ಸ್ ಇರುತ್ತೆ. ಯಾವತ್ತ ಪರ್ಚೇಸ್ ಮಾಡಿರೋದು? 1st January 2012 ಅಲ್ಲಿ ಪರ್ಚೇಸ್ ಮಾಡಿದ್ದಾರೆ. ಓಕೆನಾ? ಅಕ್ಯುಮುಲೇಟೆಡ್ ರಿಸರ್ವ್ ಬ್ಯಾಲೆನ್ಸ್ ವಾಸ್ 1 lakh rupees. ಅಂದ್ರೆ 1/1/2012 ಅಲ್ಲಿ ಪರ್ಚೇಸ್ ಮಾಡಿರೋ ಡೇಟ್ ಅಲ್ಲಿ ಮೀನಾ ಕಂಪನಿನಲ್ಲಿ 10,000 ಈಕ್ವಿಟಿ ಶೇರ್ಸ್ 10 ರೂಪಾಯಿ ಪ್ರಕಾರ ಇತ್ತು, ಪ್ಲಸ್ 1 lakh rupees ಜನರಲ್ ರಿಸರ್ವ್ ಇತ್ತು ಅಂತ ಹೇಳ್ತಾರೆ. ಅಲ್ಲಿಗೆ ಫುಲ್ ಸ್ಟಾಪ್ ಹಾಕಿದ್ದಾರೆ, ಕರೆಕ್ಟ್. ಹರ್ಷಾ ಲಿಮಿಟೆಡ್ ಪೇಡ್ 1,60,000 ರುಪೀಸ್ ಟು ಅಕ್ವೈರ್ 70% ಇಂಟ್ರೆಸ್ಟ್ ಇನ್ ಮೀನಾ ಲಿಮಿಟೆಡ್. ನೋಡಿ ಒಂದ್ ನಿಮಿಷ, 77,000 ಶೇರ್ಸ್ ಪರ್ಚೇಸ್ ಮಾಡಿದ್ರೆ, ಕರೆಕ್ಟ್, ಒಂದು ಶೇರ್ ಬೆಲೆ 10 ರೂಪಾಯಿ ಇದ್ರೆ, ಕರೆಕ್ಟ್, ಒಂದ್ ಶೇರ್ ಬೆಲೆ ಎಷ್ಟು ಅಂತ ಕೊಟ್ಟಿಲ್ಲ, ಅಸ್ಯೂಮ್ ಮಾಡ್ಕೊಡಿ 10 ರೂಪಾಯಿ ಅಂತ ಅನ್ಕೋಣ. ಅಲ್ಲಿಗೆ ಒಟ್ಟು ಎಷ್ಟು ಅಪ್ಪ ಕೊಡ್ಬೇಕು? 70,000 ರೂಪಾಯಿ ಕೊಡ್ಬೇಕಾಗಿತ್ತು, ಕರೆಕ್ಟ್. ಆದ್ರೆ ಎಷ್ಟು ಕೊಡ್ತಾ ಇದಾರಂತೆ? 1,60,000 ರೂಪಾಯಿ ಕೊಡ್ತಾ ಇದಾರೆ. ಯಾರು? ಹರ್ಷಾ ಕಂಪನಿ ಮೀನಾಗೆ. ಅಸೆಟ್ಸ್ ಆಫ್ ಮೀನಾ ಲಿಮಿಟೆಡ್ ವರ್ ರಿವ್ಯಾಲ್ಯೂಡ್ ಆನ್ 1/1/2012 ಅಂಡ್ ರಿವ್ಯಾಲ್ಯೂಯೇಷನ್ ಲಾಸ್ 20,000 ವಾಸ್ ಅಸೆಟ್ ಇನ್ ಕ್ಯಾಲ್ಕುಲೇಟೆಡ್ ವ್ಯಾಲ್ಯೂ ಆಫ್ ಗುಡ್ ವಿಲ್ ಅಂತ ಹೇಳ್ತಾ ಇದ್ದಾರೆ. ಒಂದ್ ನಿಮಿಷ ಇಲ್ಲಿ ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಬೇಕು. ನೋಡಿ ಇದು ಸರಿ ಕ್ವಶನ್, ಯಾವ ಇಯರ್ ಇಂದ ಯಾವ ಇಯರ್ ಗೆ ಅಂತ ಹೇಳಿದ್ರೆ ಅವನ್ ಏನು ಕೊಟ್ಟಿಲ್ಲ, ಬೇರೆ ಬ್ಯಾಲೆನ್ಸ್ ಶೀಟ್ ಡೇಟ್ ಕೊಟ್ಟಿಲ್ಲ. ಅವ್ನು ಪರ್ಚೇಸ್ ಮಾಡಿರೋ ಡೇಟ್ ಯಾವ್ದಪ್ಪ ಅಂದ್ರೆ 1/1/2012 ಅಂತೆ, ಕರೆಕ್ಟ್. ಅಲ್ಲಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದು ಮೀನಾ 1/1/2012 ಅಲ್ಲಿ, ಎಂಡ್ ಆಗೋದು ಯಾವ್ದಪ್ಪ? 31st December. ಯಾಕೆಂದ್ರೆ ಜನವರಿ ಸ್ಟಾರ್ಟ್ ಆದ್ರೆ ಡಿಸೆಂಬರ್ ಗೆ ಎರಡು ತರ ವರ್ಷ ಬರುತ್ತೆ ಅಲ್ವಾ? ಹೌದೋ ಇಲ್ಲೋ? ಒಂದು ಇನ್ಕಮ್ ಟ್ಯಾಕ್ಸ್ ಇಯರ್, ಇನ್ನೊಂದು ಕ್ಯಾಲೆಂಡರ್ ಇಯರ್ ಅಂತ ಬರುತ್ತೆ. ಇವ್ನು ಏನು ಕೊಟ್ಟಿಲ್ಲ ಅಂದ್ರೆ ಅರ್ಥ ಏನು? ಕ್ಯಾಲೆಂಡರ್ ಇಯರ್ ಅಂತಾನೆ ಅರ್ಥ. ಆಲ್ ಆಫ್ ಯು ಗಾಟ್ ಇಟ್? ಸೊ ಈ ಅರ್ಷಾ ಕಂಪನಿ ಯಾವತ್ತಪ್ಪ ಪರ್ಚೇಸ್ ಮಾಡಿರೋದು? 1/1/2012 ಅಲ್ಲಿ, ಹೌದಾ? ಆ ಡೇಟ್ ಅಲ್ಲಿ ಎಷ್ಟಿತ್ತಂತೆ ರಿಸರ್ವ್? ಕ್ಯಾಲ್ಕುಲೇಷನ್ ಆಫ್ ಕ್ಯಾಪಿಟಲ್ ಪ್ರಾಫಿಟ್ ಅವನೇ ಹೇಳಿದ ಏನಂತ, ಜನರಲ್ ರಿಸರ್ವ್ ಎಷ್ಟಿತ್ತಂತಪ್ಪ? 1 lakh rupees ಇತ್ತು ಅಂತ ಹೇಳ್ತಾ ಇದ್ದಾನೆ, ಕರೆಕ್ಟ್. ಮತ್ತೆ 1/1/2012 ಅಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ ಅದೇ ದಿನಾನೇ ಅಸೆಟ್ಸ್ ನ ವ್ಯಾಲ್ಯೂ ಮಾಡಿದ್ರೆ ಆ ಅಸೆಟ್ಸ್ ಅಲ್ಲಿ ವ್ಯಾಲ್ಯೂ ಮಾಡಿದಾಗ 20,000 rupees ಏನಾಗಿದೆ ಅಂತೆ? ರಿವ್ಯಾಲ್ಯೂಯೇಷನ್ ಅಲ್ಲಿ ಲಾಸ್ ತೋರಿಸ್ತಾ ಇದೆ ಅಂತೆ. ಸರ್, ಹೆಂಗೆ ಪ್ರಾಫಿಟ್ ನೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಹೆಂಗೆ ಪ್ರಾಫಿಟ್ ನೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ, ಲಾಸ್ ನು ಹಂಗೆ ತಾನೇ ಮಾಡಬೇಕು. ಸೊ ಅದಕ್ಕೆ ಆ ಲಾಸ್ ಯಾವಾಗ ಬಂದಿರೋದಪ್ಪ? ಪರ್ಚೇಸ್ ಮಾಡಿರೋ ಡೇಟ್ ಅಲ್ಲಿ. ಅದು ಕ್ಲಿಯರ್ ಆಗಿ ಹೇಳಿದ್ದಾರೆ ಏನಂತ, ಅಸೆಟ್ಸ್ ಆಫ್ ಮೀನಾ ಲಿಮಿಟೆಡ್ ವರ್ ರಿವ್ಯಾಲ್ಯೂಡ್ ಆನ್ 1/1/2012 ಅಂಡ್ ರಿವ್ಯಾಲ್ಯೂಯೇಷನ್ ಲಾಸ್ ಆಫ್ 20,000 ವಾಸ್ ಅಸರ್ಟೇನ್ ಅಂತ ಹೇಳ್ತಾರೆ. ಅಲ್ಲಿಗೆ 1/1/2012 ಆನ್ ಆರ್ ಬಿಫೋರ್ ರಂಜಿತ್, ಆನ್ ಆರ್ ಬಿಫೋರ್ ಅಂದ್ರೆ ಏನೋ, ಅವತ್ತು ಅಥವಾ ಅದ್ರ ಹಿಂದೆ ಏನೇ ಪ್ರಾಫಿಟ್ಸ್ ಲಾಸಸ್ ಇದ್ರು ಅದು ಎಲ್ಲಿಗೆ ಹೋಗುತ್ತೆ ಅಂದ್ರೆ ಕ್ಯಾಪಿಟಲ್ ಪ್ರಾಫಿಟ್ ಹೋಗುತ್ತೆ. ಹಾಗಾದ್ರೆ ಇಲ್ಲಿ ರಿವ್ಯಾಲ್ಯೂಯೇಷನ್ ಲಾಸ್ 20,000 ಅಲ್ವೇನಪ್ಪ? ಇದು ಲಾಸ್ ಅಲ್ವಾ, ಅದಕ್ಕೆ ನಾನು ಮೈನಸ್ ಅಲ್ಲಿ ಇರ್ತಾ ಇದ್ದೀನಿ. ಇಟ್ರೆ ನೆಕ್ಸ್ಟ್ ಬರುತ್ತಪ್ಪ 80,000 rupees ಬರ್ತಾ ಇದೆ, ಹೌದಾ? ಯಾವುದೇ ಪ್ರಾಫಿಟ್ ಇರ್ಲಿ ಯಾವುದೇ ಲಾಸ್ ಇರ್ಲಿ ಅದು ಇಬ್ಬರಿಗೂ ಹೋಗುತ್ತೆ. ಯಾರಿಗೆ? ಹರ್ಷಾಗೆ ಮೀನಾಗೆ. 80,000 ಇಂಟು
7 by 10, 80,000 into 3 by 10. 56,000. This is 56,000. This is 24,000. Correct? Yes, sir. Revenue profit, capital profit. This revenue profit. This is the revenue profit. This is ಇರೋ ರಿಸರ್ವ್ 1 ಲಕ್ಷ ಫುಲ್ ಅದು 1/1/2012 ಅಲ್ಲಿ ಇರೋದು ಅಂತ ಹೇಳ್ತಾರೆ. ರಿವ್ಯಾಲ್ಯೂಯೇಷನ್ ಲಾಸ್ 1/1/12 ಅಲ್ಲೇ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ 1/1/12 ಇಂದ 31st December 2012 ವರೆಗೂ ಏನು ಪ್ರಾಫಿಟ್ ಇಲ್ಲ, ಲಾಸಸ್ ಇಲ್ಲ. ಅದಕ್ಕೆ ರಿವ್ಯಾಲ್ಯೂಯೇಷನ್ ರೆವಿನ್ಯೂ ಪ್ರಾಫಿಟ್ ಅನ್ನ ನಿಲ್ ಅಂತ ತೋರಿಸಿದ್ದೀನಿ. ಕ್ಲಿಯರ್ ಏನಪ್ಪ? ಇನ್ನು ನಾಲ್ಕನೇದು ಏನಪ್ಪ, ಕ್ಯಾಲ್ಕುಲೇಷನ್ ಆಫ್ ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್. ಕರೆಕ್ಟ್ ಏನ್ರಿ? ಈಗ ನೀವೇ ಹೇಳಿ, ಇದರಲ್ಲಿ 310 ಶೇರ್ ಆಫ್ ಶೇರ್ ಕ್ಯಾಪಿಟಲ್ 10,000 7,000 ಪರ್ಚೇಸ್ ಮಾಡಿದ್ರೆ ಇನ್ನು ಎಷ್ಟಿರುತ್ತೆ? 3,000 ಇರುತ್ತೆ. ಎಷ್ಟು ಬರುತ್ತೆ? 30,000 ಬರುತ್ತೆ. 310 ಶೇರ್ ಆಫ್ ಕ್ಯಾಪಿಟಲ್ ಪ್ರಾಫಿಟ್ ಎಷ್ಟಿದೆಯಪ್ಪ ಅಂದ್ರೆ 24,000 ಇದೆ. ಕರೆಕ್ಟಾ? ಇನ್ನ 310 ಆಫ್ ರೆವಿನ್ಯೂ ಪ್ರಾಫಿಟ್ ಅಂತೂ ಏನು ಇಲ್ಲ. ಕರೆಕ್ಟಾ? ನಿಲ್ ಅಂತ ಬರ್ದೆ. ಅಲ್ಲಿಗೆ ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್ ಎಷ್ಟು ಬರ್ತಪ್ಪ? 54,000 ಬರ್ತದೆ. ಕರೆಕ್ಟಾ? ಈಗ ಲಾಸ್ಟ್ ಸ್ಟೆಪ್ ಹೋಗೋಣ. ಏನಂತೆ ಅದೇ ಕೇಳಿರೋದಲ್ವಾ, ಕ್ಯಾಲ್ಕುಲೇಷನ್ ಆಫ್ ಗುಡ್ ವಿಲ್ ಅಥವಾ ಕ್ಯಾಪಿಟಲ್ ರಿಸರ್ವ್. ಕರೆಕ್ಟ್ ಏನ್ರಿ? ಈಗ ಒಟ್ಟು ಇನ್ವೆಸ್ಟ್ಮೆಂಟ್ ಮಾಡೋದು ಎಷ್ಟಂತಪ್ಪ? ಇನ್ವೆಸ್ಟ್ಮೆಂಟ್ಸ್ ಇನ್ ಮೀನಾ ಲಿಮಿಟೆಡ್ 1,60,000 ರೂಪಾಯಿ ಕೊಡ್ತಾ ಇದ್ದಾರೆ. ಕರೆಕ್ಟ್ ಏನ್ರಿ? ಆದ್ರೆ ಮೀನಾ ಕಂಪನಿ ಇದು ಶೇರ್ಸ್ ಕಾಸ್ಟ್ ಆಫ್ ಶೇರ್ಸ್ ಶೇರ್ಸ್ ಆಫ್ ಮೀನಾ ಲಿಮಿಟೆಡ್ ಎಷ್ಟಿದ್ಯಪ್ಪ? 7,000 ಶೇರ್ಸ್ 10 ರೂಪಾಯಿ ಪ್ರಕಾರ ಅಂದ್ರೆ 70,000 ರೂಪಾಯಿ ಕೊಡಬೇಕಾಗಿತ್ತು. ಎಷ್ಟು ಜಾಸ್ತಿ ಕೊಟ್ಟವಳೆ? 90,000 ಜಾಸ್ತಿ. ಇದು ಆಕ್ಚುಲಿ ಕೊಟ್ಟಿರೋದು ಗುಡ್ ವಿಲ್. ಕರೆಕ್ಟಾ? ಆದ್ರೆ ಹರ್ಷ ಕಂಪನಿಗೆ ಎಷ್ಟು ಬರ್ತಾ ಇದೆಯಪ್ಪ ಲಾಭ? ಶೇರ್ ಆಫ್ ಕ್ಯಾಪಿಟಲ್ ಪ್ರಾಫಿಟ್ ಎಷ್ಟಿದೆ? ಕ್ಯಾಪಿಟಲ್ ಪ್ರಾಫಿಟ್ ಹರ್ಷಗೆ 56,000 ರೂಪಾಯಿ ಬರ್ತಾ ಇದೆ. ಇವನು 90,000 ರೂಪಾಯಿ ಜಾಸ್ತಿ ಕೊಡ್ತಾವೆ. ಯಾರಿಗೆ? ಮೀನಾಗೆ. ಮೀನಾಯಿಂದ ನಮ್ಗೆ ಎಷ್ಟು ಬರ್ತಾ ಇದೆ? 56,000 ಬರ್ತಾ ಇದೆ ಹರ್ಷಗೆ. ಸೊ 56,000 ಮೈನಸ್ ಮಾಡಿದ್ರೆ ಅಲ್ಲಿಗೆ ಇನ್ನ ಎಷ್ಟು ಬರ್ತಾ ಇದೆ? ಇದನ್ನ ನೆಟ್ ಗುಡ್ ವಿಲ್ ಅಂತ ಕರೀತೀವಿ. ಏನಂತ ಹೇಳ್ತೀವಿ? ಅರ್ಥ ಆಯ್ತಾ? ಕ್ಲಿಯರ್ ಆಗಿ ಅರ್ಥ ಆಯ್ತಾ? ಏನಾದ್ರು ಡೌಟ್ ಇದೆಯಾ ಸರ್? ಡೇಟ್ ಅಲ್ಲಿ ಡೌಟ್ ಬರಬಹುದು ಸರ್. ಇದೇನ್ ಸರ್ 1/1/2012 ಅಂತಾನೆ ಕೊಟ್ಟವ್ರೆ. 1/1/12 ಅಂದ್ರೆ 1/1/12 ಇಂದ ಮೀನಾ ಆಗಿರ್ಬೋದು ಅಥವಾ ಹರ್ಷ ಆಗಿರ್ಬೋದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಬಿಗಿನಿಂಗ್ ಆಫ್ ದ ಡೇಟ್ ಅಲ್ಲೇ ಪರ್ಚೇಸ್ ಮಾಡಿದ್ದಾನೆ. ಓಕೆನಾ? ಬಿಗಿನಿಂಗ್ ಡೇಟ್ ಅಲ್ಲಿ ರಿಸರ್ವ್ 1 ಲಕ್ಷ ಇತ್ತಂತೆ. ಪರ್ಚೇಸ್ ಮಾಡಬೇಕಾದ್ರೆ ಹರ್ಷ ಮೀನಾ ಕಂಪನಿ ಅಸೆಟ್ಸ್ ನ ವ್ಯಾಲ್ಯೂ ಮಾಡಿದ್ದಾನೆ. ರಿವ್ಯಾಲ್ಯೂ ಮಾಡಿದಾಗ ಅದರಲ್ಲಿ 20,000 ರೂಪಾಯಿ ರಿವ್ಯಾಲ್ಯೂಯೇಷನ್ ಲಾಸ್ ಬರ್ತಾ ಇದೆ. ಆ ಲಾಸ್ ಯಾರಿಗೆ ಸೇರಿರುತ್ತೆ? ಕ್ಯಾಪಿಟಲ್ ಪ್ರಾಫಿಟ್ ಗೆ ಸೇರುತ್ತೆ ಬಿಫೋರ್ ಗೆ. ಆಗ ಒಟ್ಟು ಎಷ್ಟು ಬಂತು? 80,000 ಬಂತು. ಅದನ್ನ ನಾವು ಡಿವೈಡ್ ಮಾಡಿ. ಅರ್ಥ ಆಯ್ತಾ? ಇಷ್ಟು ಪಾಯಿಂಟ್ 1-2 ಪಾಯಿಂಟ್ಸ್ ಅರ್ಥ ಮಾಡ್ಕೊಂಡ್ರೆ ಇನ್ ಮಿಕ್ಕಿದ್ದೆಲ್ಲ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆನಾ?